ನಮಸ್ಕಾರ ಬಸು, ವಿಡಿಯೋ ನೋಡ್ತಿದ್ದೀರಾ ತಾನೇ? ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಒತ್ಕೊಳ್ಳಿ. ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ಬಿಡಬೇಕಾದ್ರೆ ಬೆಲ್ ಬಟನ್ನ ಒತ್ಕೊಳ್ಳಿ. ನೆನ್ನೆ ಗುಜರಾತ್ ಟೈಟನ್ಸ್ ಪ್ಲೇಆಫ್ಗೆ ಎಂಟ್ರಿನ ಕೊಡ್ತು. ಲಕ್ನೋ ಸೂಪರ್ ಜೈಂಟ್ಸ್ ಮೇಲೆ ಎರಡನೇ ಮ್ಯಾಚ್ ಕೂಡ ಅವರೇ ಗೆದ್ದರು. ಅದು ಕೂಡ ಡಿಫೆಂಡ್ ಮಾಡ್ಕೊಂಡು ಗೆದ್ದರು, ಚೇಸ್ ಮಾಡ್ತಾಯಿಲ್ಲ. ನಾನು ಹೇಳಿದೆ ಯಾರು ಚೇಸ್ ಮಾಡ್ತಾರೆ ಅವ್ರು ಗೆಲ್ತಾರೆ ಅಂತ. ಬಟ್ ಆದರೆ ನೆನ್ನೆ ಆ ಪಿಚ್ ನೋಡ್ತಾ ಇದ್ರೆ ಕಂಪ್ಲೀಟ್ ಸ್ಲೋ ಆಗಿತ್ತು, ಬ್ಯಾಟಿಂಗ್ ಕಂಡೀಷನ್ ಆಗಿರಲಿಲ್ಲ, ಸ್ಪಿನ್ ಬೌಲರ್ಸ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಇತ್ತು. ಆ ಲಕ್ನೋ ಸೂಪರ್ ಜೈಂಟ್ಸ್ ಒಂದು ತಪ್ಪು ಮಾಡಿದೇನು ಅಂತ ಹೇಳಿದ್ರೆ, ರವಿ ಬಿಷ್ಣೋಯಿ ಎಕ್ಸ್ಪೆನ್ಸಿವ್ ಆಗಿದ್ರು ಅಂತ ಅವ್ರನ್ನ ಕೂರಿಸಿ ಕರಣ್ ಶರ್ಮಾ ಅಂತ ಇನ್ಎಕ್ಸ್ಪೀರಿಯನ್ಸ್ನ ತಂದರು. ಸೊ ಅದು ಅಲ್ಲಿ ತಪ್ಪಾಯಿತು. ಯಾಕಂತ ಹೇಳಿದ್ರೆ ರವಿ ಬಿಷ್ಣೋಯಿ ಇದ್ದಿದ್ರೆ ಖಂಡಿತವಾಗ್ಲೂ ಅಲ್ಲಿ ಎಫೆಕ್ಟಿವ್ ಆಗಿರೋರು. 245 ಹೊಡೆಸ್ಕೊಂಡ್ರಲ್ಲ, ಅದನ್ನ ಇನ್ನೂ ಕೂಡ ಕಡಿಮೆಗೆ ರಿಸ್ಟ್ರಿಕ್ಟ್ ಮಾಡ್ಬೋದಿತ್ತು ಅಂತ ನನಗನ್ನಿಸ್ತು. ಬ್ಯಾಟಿಂಗಲ್ಲಿ ಶುಭ್ಮನ್ ಗಿಲ್ ಗುಜರಾತ್ ಟೈಟನ್ಸ್ ಕಡೆ ಚೆನ್ನಾಗಿ ನಿಂತಾಡಿದ್ದು, ಬೇರೆ ಯಾರೂ ಆಡಲಿಲ್ಲ. ಅಲ್ಲಿ ರನ್ಸು ಬರ್ತಾನೆ ಇರಲಿಲ್ಲ, ಅಲ್ಲಿ 4 ವಿಕೆಟ್ ಕಳ್ಕೊಂಡ್ರು ಕೂಡ 145 ಅಷ್ಟೇ ಹೊಡೆಯೋಕ್ಕಾಗಿದ್ದು. ಆಮೇಲೆ ಕೊನೆ ರಾಹುಲ್ ತೇವಾಟಿಯ ಬಂದು ಒಂದು ಕ್ಯಾಮಿಯೋ ಆಡಿದ್ದು, 145 ಬಂದು ನಿಂತು. ಎಲ್ಲ ಕ್ರಿಕೆಟ್ ಎಕ್ಸ್ಪರ್ಟ್ಸ್ ಕೂಡ ಅವರು ಫಸ್ಟ್ ಬ್ಯಾಟಿಂಗ್ ಆಡಿ ತಪ್ಪು ಮಾಡಿದ್ರು, ಫಸ್ಟ್ ಬ್ಯಾಟಿಂಗ್ ಆಡಿ ತಪ್ಪು ಮಾಡಿದ್ರು ಅಂತ ಸಿಕ್ಕಾಪಟ್ಟೆ ಜನ ಹೇಳಿದ್ರು. ಬಟ್ ಆದಮೇಲೆ ಹಾರ್ದಿಕ್ ಪಾಂಡ್ಯ ಅವರು ಪ್ರೂವ್ ಮಾಡಿದ್ದಾರೆ ಇದು ಡಿಫೆಂಡಬಲ್ ಟಾರ್ಗೆಟ್ ಅಂತ. 85 ಆಲ್ ಔಟ್ ಮಾಡಿಬಿಟ್ರು. ಅಲ್ಲಿ ಪಿಕ್ ಆಫ್ ದ ಬೌಲರ್ ಆಗಿದ್ದು ರಾಶಿದ್ ಖಾನ್ ಅವರು. 24 ರನ್ ಹೊಡೆಸ್ಕೊಂಡ್ರು, 4 ವಿಕೆಟ್ ತೆಗೆದ್ರು, ಕಂಟ್ರೋಲ್ ಮಾಡಿದ್ರು. ಯಶ್ ದಯಾಳ್ ಇನಿಷಿಯಲಿ ಬ್ರೇಕ್ ಥ್ರೂಸ್ ಕೊಟ್ಟರೆ, ಮೊಹಮ್ಮದ್ ಶಮಿ ಮತ್ತು ಕೆ ಎಲ್ ರಾಹುಲ್ನ ವಿಕೆಟ್ ತೆಗೆದಿದ್ದು. ಸೊ ಅಲ್ಲಿಗೆ ಸಮ ಆಯಿತು. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ಬೌಲಿಂಗಲ್ಲಿ ಮತ್ತೆ ನನ್ನ ಫೇವ್ರೇಟ್ ಬೌಲರ್ ಅಂತ ಹೇಳಿದೆ, ಮೊಹ್ಸಿನ್ ಖಾನ್. ಅವ್ರ ವಿಕೆಟ್ಸ್ ತೆಗೆದೇ ಇರ್ಬೋದು, ಎಕನಾಮಿಕಲ್ ಆಗಿದ್ರು, 1 ವಿಕೆಟನ್ನು ತೆಗೆದ್ರು ಅನ್ಸುತ್ತೆ. ಆವೇಶ್ ಖಾನ್ 1 ವಿಕೆಟ್ ತೊಗೊಂಡ್ರೆ, ದುಷ್ಮಂತ ಶಮಿನ 1 ವಿಕೆಟ್ ತೊಗೊಂಡ್ರು. ಸೊ ಈ ಥರ ಅವರು ಇಲ್ಲಿ ಆಲ್ ಔಟ್ ಮಾಡ್ಕೊಂಡು ಹೋದ 10 ವಿಕೆಟ್ನ. ಗುಜರಾತ್ ಟೈಟನ್ಸು ಕನ್ವಿನ್ಸಿಂಗ್ ವಿಕ್ಟ್ರಿನ ಪಡ್ಕೊಂಡು ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದ್ದು. ಇನ್ನು ಇವತ್ತಿನ ಮ್ಯಾಚಿಗೆ ಬಂದ್ಬೋಣ. ರಾಜಸ್ಥಾನ್ ರಾಯಲ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸು. ಡೆಲ್ಲಿ ಕ್ಯಾಪಿಟಲ್ಸ್ಗೆ ಮಸ್ಟ್ ವಿನ್ ಗೇಮು. ಅವರು ಇವತ್ತು ಔಟ್ ಆದರೆ ಔಟ್ ಆಫ್ ದ ಟೂರ್ನಮೆಂಟ್ ಆಗ್ತಾರೆ. ಸೊ ಅವರಿಗೆ ಬಹಳ ಮುಖ್ಯವಾದಂಥ ಗೇಮು. ಆರ್ ಸಿ ಬಿ ಪರವಾಗಿ ಕೂಡ ಅವರೇ ಗೆಲ್ಲಬೇಕು. ಯಾಕೆ ಅಂತೇಳಿದ್ರೆ ರಾಜಸ್ಥಾನ್ ರಾಯಲ್ಸ್ ಮತ್ತು ಆರ್ ಸಿ ಬಿ ಇಬ್ಬರು ಒಂದೇ ಟೀಮ್ನಲ್ಲಿ, ನಾವು ಆದಷ್ಟು ಮೇಲ್ಮೇಲೆ ಹೋಗೋಕ್ಕೆ ಪ್ರಯತ್ನ ಮಾಡೋಣ. ಅವ್ರದ್ದೇನಾದರೂ ರನ್ ರೇಟ್ ಕಡಿಮೆ ಆಯಿತು ಅಂತ ಹೇಳಿದ್ರೆ ನಾವು ಥರ್ಡ್ ಪ್ಲೇಸ್ಗೆ ಹೋಗ್ತೀವಿ, ಆವಾಗ ಒಂಥರ ಗರ್ವ ಇರುತ್ತೆ. ಸೊ ಈ ವಿಷಯ ಇಟ್ಕೊಂಡು ರಾಜಸ್ಥಾನ್ ರಾಯಲ್ಸು ಸೋಲ್ಬೇಕಿವತ್ತು. ರಾಜಸ್ಥಾನ್ ರಾಯಲ್ಸಲ್ಲೂ ಕೂಡ ಇವಾಗ ಯಶಸ್ವಿ ಜೈಸ್ವಾಲ್ ಬಂದಿದ್ದಾರೆ ಟಾಪ್ ಆಫ್ ದಿ ಆರ್ಡ್ರಲ್ಲಿ. ಅವರು ಲಾಸ್ಟ್ ಮ್ಯಾಚ್ ಆಡಿ ತುಂಬ ಚೆನ್ನಾಗಿ ಆಡಿ 59 ರನ್ನು ಅವರು ತೋರಿಸ್ಕೊಟ್ಟಿದ್ದಾರೆ, ನಾನು ಪ್ರೂವನ್ ಪ್ಲೇಯರ್ ಅಂತ. ಜೊತೆಗೆ ದೇವದತ್ ಪಡಿಕಲ್ಲಿಂದ ರನ್ಸ್ ಬರ್ತಾ ಇಲ್ಲ, 20 ಬರಬೇಕು. ಸಂಜು ಸ್ಯಾಮ್ಸನ್ನಿಂದ ಬರೀ ಕ್ಯಾಮಿಯೋಸ್ ನೋಡ್ತಾ ಇದ್ದೀವಿ, ಒಂದೆರಡು 50s ಬಂತು ಅನ್ನೋದು ಬಿಟ್ಟರೆ ಬೇರೆ ಏನೂ ಅಷ್ಟು ರನ್ಸ್ ಬಂದಿಲ್ಲ. ಅವರಿಂದ ರನ್ಸ್ ಬರಬೇಕು. ಜಾಸ್ ಬಟ್ಲರ್ ಮೇಲೆ ಹೆವಿ ಡಿಪೆಂಡೆನ್ಸಿ ಇದೆ. ಇಲ್ಲಿ ಇನ್ನೊಂದು ಫಾಲ್ಟ್ ಏನು ಅಂತ ಹೇಳಿದ್ರೆ, ಇವತ್ತು ಶಿಮ್ರಾನ್ ಹೆಟ್ಮಯರ್ ಅವರಿಗೆ ಅವೈಲಬಲ್ ಇಲ್ಲದೆ ಇರೋದು. ಅವ್ರಿಗೆ ಮಗು ಆಗಿರೋ ಕಾರಣ ಅವ್ರ ಊರಿಗೆ ಹೋಗಿದ್ದಾರೆ. ಸೊ ಅವ್ರು ಈ ಮ್ಯಾಚ್ಗೆ ಅವೈಲಬಲ್ ಇರ್ತಾರೋ ಇರಲ್ವೋ ಅಷ್ಟು ಐಡಿಯಾ ಇಲ್ಲ. ಇತ್ತು ಅಂದರೆ ಒಳ್ಳೆಯದು, ಇಲ್ಲ ಅಂದ್ರೆ ಆಗಲ್ಲ. ಯಾಕಂತ ಹೇಳಿದ್ರೆ ಕನ್ಸಿಸ್ಟೆಂಟಾಗಿ ಮ್ಯಾಚ್ ಆಫ್ಟರ್ ಮ್ಯಾಚ್ ಪರ್ಫಾರ್ಮ್ ಮಾಡ್ತಿದ್ದು ಶಿಮ್ರಾನ್ ಹೆಟ್ಮಯರ್ ಮಾತ್ರ ಅವ್ರಿಗೆ. ಸೊ ಅವ್ರು ಇಲ್ಲ ಅಂದರೆ ಕಷ್ಟ ಆಗುತ್ತೆ ಫಿನಿಷ್ ಮಾಡೋದಕ್ಕೆ. ಏನಾದರೂ ಚೇಸ್ ಮಾಡ್ಕೊಂತ ಹೋದರೆ ಖಂಡಿತವಾಗ್ಲೂ ಅವ್ರು ಇಲ್ಲ ಅಂದರೆ ಆಗೋದೇ ಇಲ್ಲ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸು ಟೀಮು ಒಂಥರ ಬ್ಯಾಲೆನ್ಸ್ ಆಗಿ ಕಾಣ್ತಾ ಇದೆ. ಹೌದು, ಲಾಸ್ಟ್ ಮ್ಯಾಚಲ್ಲಿ ಆಲ್ ಔಟ್ ಆಗೋದು 101. ಆ ಜಿದ್ದಿಗೋಸ್ಕರನಾರು ಇವತ್ತು ಚೆನ್ನಾಗಿ ಆಡೇ ಆಡ್ತಾರೆ. ಡೇವಿಡ್ ವಾರ್ನರ್ ಅವ್ರಿಗೆ ಟಾಪ್ ಆಫ್ ದಿ ಆರ್ಡ್ರಲ್ಲಿ ಒಂದು ಭರವಸೆಯನ್ನು ಮೂಡಿಸಿದ್ದಾರೆ. ಪೃಥ್ವಿ ಶಾ ಅನ್ಫಾರ್ಚುನೇಟ್ಲಿ ಅವರು ಹಾಸ್ಪಿಟಲೈಸ್ ಆಗಿರೋದ್ರಿಂದ, ಕೆ ಎಸ್ ಭರತ್ ಅವರು ಬಂದಿರೋದ್ರಿಂದ ಅವ್ರಿಗೆ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಅವಕಾಶ. ಹಾಗಾಗಿ ಅವರು ಯಾವ ಥರ ಆಡ್ತಾರೋ ಅದನ್ನು ನೋಡಬೇಕು. ರಿಷಬ್ ಪಂತಿಂದನೂ ರನ್ಸ್ ಬಂದಿಲ್ಲ, ಯಾವ ಥರ ಆಡ್ತಾರೆ ಅದು ಇವತ್ತು ಅದನ್ನು ನೋಡಬೇಕು. ನೋಡೋಣ ಏನಾಗುತ್ತೆ ಅಂತ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.